विजय बोलो भारत भारत जय हर हर मोदी हर हर मोदी 2012 ಎಲ್ಲರಿಗೂ ನಮಸ್ಕಾರ. ಇಂದು ಮಹಾನಗರ ಜಿಲ್ಲೆ ಬೆಳಗಾವಿ ಬಿಜೆಪಿ ವತಿಯಿಂದ ನಾವು ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಯಾಕಂದ್ರೆ ಇಂದು 5 ರಾಜ್ಯಗಳಲ್ಲಿ ಆದಂತಹ ಚುನಾವಣೆ, ಈ ಚುನಾವಣೆಯ ಫಲಿತಾಂಶ ನೋಡಿದರೆ ಕಾಂಗ್ರೆಸ್ ಮುಕ್ತ ಭಾರತ, ಕಾಂಗ್ರೆಸ್ ಮುಕ್ತ ಭಾರತ ಅನ್ನೋದೇನೆ ಸ್ವಚ್ಛವಾಗಿ ತೊಳೆದು ಹೋಗೈತಿ. ಇದನ್ನು ನೋಡುವಂತ ಇಂದ ಕಂಡುಬಂದದ. ಯಾಕಂದ್ರೆ 4 ರಾಜ್ಯದಲ್ಲಿ ಸಂಪೂರ್ಣವಾಗಿ ನಮ್ಮದು ಬಹುಮತ ಬಂದದ. ಉತ್ತರ ಪ್ರದೇಶ ಇರ್ಬೋದು, ಉತ್ತರಾಖಂಡ್ ಇರ್ಬೋದು, ಮಣಿಪುರ, ಗೋವಾ, ಇದೆಲ್ಲದರಲ್ಲಿ ಬಿಜೆಪಿ ನಿಚ್ಚಳವಾದ ಬಹುಮತವನ್ನು ಪಡೆದಿದೆ. ಹಾಗೂ ಎಲ್ಲ ಈಗ ಬರುವಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಸಹ ಈಗೇನು ಕಾಂಗ್ರೆಸ್ದವ್ರು ನಾ ಸಿಎಂ ನೀ ಸಿಎಂ ಅಂತ ಏನು ಬಡದಾಡತಾರೋ ಅವ್ರು ಸ್ವಚ್ಛವಾದ ಒಂದು ಇಂದ ಆದೇಶ ಬಂದೈತಿ. ಇನ್ನು ಬರುವಂತ ದಿವಸದಾಗ ನಮ್ಮ ಕರ್ನಾಟಕ ರಾಜ್ಯದವ್ರು ಸಹ ಕಾಂಗ್ರೆಸ್ ಮುಕ್ತ ಆಗ್ತೈತಿ ಅಂತ ಹೇಳಿ ಭರವಸೆ ನಮಗೆ ನಕ್ಕಿ ಆಗೈತಿ. ಮತ್ತೆ ನಮ್ಮ ನೇತಾರರಾದಂತ ನರೇಂದ್ರ ಮೋದಿ ಅವರು ನೇತೃತ್ವದಲ್ಲಿ ಈ ಒಂದು ನಾವು ವಿಜಯವನ್ನು ಸಾಧಿಸಿದೆ. ಬರುವಂತ ಬರುವಂತ 2023 ಇರ್ಬೋದು, 2024 ಇರ್ಬೋದು, ಬಿಜೆಪಿಯ ಎಲ್ಲ ದೇಶದಲ್ಲಿ ಬಿಜೆಪಿನೇ ಬಿಜೆಪಿ ಮಯವಾಗಿರುತ್ತದೆ ಅಂತ ಹೇಳಿ ಈ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀವಿ. ರಾಷ್ಟ್ರದಲ್ಲಿ 5 ರಾಜ್ಯದಲ್ಲಿ 4 ರಾಜ್ಯ ಭಾರತೀಯ ಜನತಾ ಪಾರ್ಟಿ ಆಡಳಿತಕ್ಕೆ ಮೆಚ್ಚುಗೆ ಕೊಟ್ಟು ಜನಾದೇಶ ಬಂದಿದೆ. ಬಹುಶಃ ಈ ಜನಾದೇಶ ಏನಿದೆ ಅಲ್ಲ, ಬರೇ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ವಿಜಯ ಅಲ್ಲ. ಈ ಜನಾದೇಶ ಹಿಂದುತ್ವ ವಿಚಾರದಲ್ಲಿ, ರಾಷ್ಟ್ರೀಯತೆ ವಿಚಾರ ಹಾಗೂ ಭಾರತವನ್ನೇ ವಿಶ್ವಗುರು ಮಾಡಲಿಕ್ಕೆ ಒಂದು ಪ್ರಯತ್ನ ನರೇಂದ್ರ ಮೋದಿಜಿ ಮಾಡ್ತಾ ಇದ್ದಾರೆ, ಅದಕ್ಕೆ ಬೆಂಬಲ ಸಿಕ್ಕಿದೆ. ನಾ ಬರೋವ ಕರ್ನಾಟಕದಲ್ಲಿ 2023 ಏನ್ ಚುನಾವಣೆ ಬರ್ತಾ ಇದೆ ಇದಕ್ಕೆ ಸಂಕೇತ ಕೊಟ್ಟಿದ್ದಾರೆ ಭಾರತ ಜನತೆ, ಕರ್ನಾಟಕ ಜನತೆನೂ ನರೇಂದ್ರ ಮೋದಿ ಕೂಡ ಇದ್ದಾರೆ. ಈಗ ಕಾಂಗ್ರೆಸ್ ಮುಕ್ತ ಭಾರತ ಆಗಿದೆ, ಇದೇ ಸಂಕೇತ ಇದೆ. ಬರೋ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಪತಾಕ ಎಲ್ಲ ಕಡೆ ಹಾರಿಸ್ತೈತಂತ ಭಾವಿಸ್ತಾ ಈ ವಿಜಯೋತ್ಸವ ಬೆಳಗಾವಿ ಮಹಾನಗರ ವತಿಯಿಂದ ಮಾಡ್ತಾ ಇದ್ದಾರ. ಅವ್ರ ಎಲ್ಲರ ಕಾರ್ಯಕರ್ತರಿಗೆ, ಎಲ್ಲ ನೇತಾರಿಗೆ, ಯಾಕಂದ್ರೆ ಗೋವಾ ಚುನಾವಣೆಯಲ್ಲಿನೂ ನಾವು ಹೋಗಿ ಕ್ಯಾಂಪೇನ್ ಮಾಡಿದೀವಿ, ಎಲ್ಲರಿಗೆ ಅಭಿನಂದನೆ ಬಂದ.